ಸೊ ಎಲ್ಲ ಕಡೆ ಫೆಸ್ಟಿವ್ ಸೀಸನ್ ನಡೀತಾ ಇದೆ ಎಲ್ಲ ವೆಬ್ಸೈಟ್ಗಳಲ್ಲೂ. ಸೊ ಯಾವುದೇ ಪ್ರಾಡಕ್ಟ್ನ ಪರ್ಚೇಸ್ ಮಾಡೋರು ದೀಪಾವಳಿ ಒಳಗಡೆ ಪರ್ಚೇಸ್ ಮಾಡ್ಕೊಳ್ಳಿ. ದೀಪಾವಳಿ ಆದಮೇಲೆ ಫೆಸ್ಟಿವ್ ಸೀಸನ್ಸ್ ಮುಗ್ದೋಗುತ್ತೆ. ಸೊ ನಾನು ಈ ಫೆಸ್ಟಿವ್ ಸೀಸನ್ಸಲ್ಲಿ ನನಗೆ ಬೇಕಾದ ಐಟಮ್ಸ್ನ ಪರ್ಚೇಸ್ ಮಾಡಿದ್ದೀನಿ. ಸೊ ನಾನು ನನ್ನ ರೂಮಿಗೆ ಅಂದ್ಬಿಟ್ಟು ಸೊ ಈ ಸ್ಯಾಮ್ಸಂಗ್ದು ವಾಷಿಂಗ್ ಮಿಷಿನು ಮತ್ತು ನನಗೆ ಬೇಕಾದ ಇನ್ನೊಂದು ಟಿ ವಿ ಇದೆ. ಸೊ ಅದು ನೆಕ್ಸ್ಟ್ ವೀಡಿಯೋದಲ್ಲಿ ಮಾಡ್ತೀನಿ. ಸೊ ಇದು ಸ್ಯಾಮ್ಸಂಗ್ ವಾಷಿಂಗ್ ಮಿಷಿನು. ಸೊ ಫ್ರಂಟ್ ಲೋಡ್ ವಾಷಿಂಗ್ ಮಿಷಿನ್ನ ಪರ್ಚೇಸ್ ಮಾಡಿದ್ದೀನಿ. ಸೊ ಇದ್ರ ಕಂಪ್ಲೀಟ್ ಅನ್ಬಾಕ್ಸಿಂಗ್ ವಿಡಿಯೋನ ಹಾಕ್ತೀನಿ. ಸೊ ಅದನ್ನು ನೋಡ್ಕೊಂಬನ್ನಿ. ಅದಾದಮೇಲೆ ಇದರಲ್ಲಿ ಏನೇನಿದೆ ಸ್ಪೆಸಿಫಿಕೇಷನ್ ಎಲ್ಲ ಹೇಳ್ತೀನಿ. ಇದು ಎಕ್ಸ್ಟ್ರಾ ಆಪ್ಷನ್ ಇರುತ್ತೆ. ಎಕ್ಸ್ಟ್ರಾ ಬೇಕು ಅಂತ ಸೆಟ್ ಮಾಡ್ಬೋದು. ತುಂಬ ಡರ್ಟಿ ವಾಶು, ಸೆಕೆಂಡ್ ಪ್ರೀ ವಾಶು, ಡಬಲ್ ವಾಶು. ಆವಾಗ ಪೌಡರ್ ಎರಡು ಸೈಡು ಹಾಕಬೇಕಾಗುತ್ತೆ. ಇಲ್ಲಿ 2 ಟೈಮ್ ಹಾಕಬೇಕಾಗುತ್ತೆ. 2 ಟೈಮ್ ವಾಶ್ ಆಗುತ್ತೆ ನಿಮಗೆ. ಇದು ಎಕ್ಸ್ಟ್ರಾ ರಿನ್ಸ್ ಮಾಡ್ಕೊಳ್ಳೋಕ್ಕೆ, ಚಾಲ್ಸ್ಕೊಳ್ಳೋದಕ್ಕೆ ಬೇಕು ಅಂದರೆ 2 ಸೆಲೆಕ್ಟ್ ಮಾಡೋದು, ಬೇಡ ಅಂದರೆ ಆಫ್ ಮಾಡ್ಕೊಳ್ಳೋದು. ಇದು ಡಿಲೇಂಡ್ ಬರುತ್ತೆ. ಮನೆಯಿಂದ ಹೊರಗಡೆ ಹೋಗ್ತಿರಲ್ಲ ಸರ್, ಆ ಟೈಮಿಗೆ ಸೆಟ್ ಮಾಡಿದ್ರೆ ಈಗ 3 ಗಂಟೆ ಆಗಿದೆ ಅಂತ ಹೊರಗಡೆ ಹೋಗ್ತೀವಿ, ಬರೋದು 10 ಗಂಟೆ, 7 ಅವರ್ಸ್ ಗ್ಯಾಪ್ ಇರುತ್ತೆ. 7 ಅವರ್ಸ್ ಸೆಟ್ ಮಾಡ್ತೀರ ನೀವು. ಸ್ಟಾರ್ಟ್ ಕೊಟ್ಟು ಹೋದರೆ ಮಿಷಿನ್ ಆನಲ್ಲೇ ಇರುತ್ತೆ. ಲಾಸ್ಟ್ 1 ಅವರ್ ಐತೆ ಸ್ಟಾರ್ಟ್ ಆಗುತ್ತೆ. ಇದು 6 ಗಂಟೆ ಸ್ಟಾರ್ಟ್ ಆಗಿ 7 ಗಂಟೆಗೆ ಎಂಡ್ ಆಗುತ್ತೆ. ಗಡಿಯೋ ಟೈಮ್ಸ್ 9 ಗಂಟೆ ಸ್ಟಾರ್ಟ್ ಆಗಿ ನೀವು 10 ಗಂಟೆ ಬರೋ ಟೈಮ್ಗೆ ಆಫ್ ಆಗುತ್ತೆ ಮಿಷಿನ್. 24 ಅವರ್ಸ್ ತನಕ ಮಾಡ್ಕೊಡ್ಬೇಕು ಅಂತ. ಅದಾದಮೇಲೆ ಸೋಪ್ ಬರುತ್ತೆ. 1/2 ಅವರ್ ಎಕ್ಸ್ಟ್ರಾ ಟೈಮ್ ತೊಗೊಂಡು ನೆನೆಸ್ಕೊಂಡು ವಾಶ್ ಆಗುತ್ತೆ. ಇದು ನೋಡ್ತಾ ಇದ್ದೀರಾ, ಫುಲ್ಲು LED ಡಿಸ್ಪ್ಲೇ ಇದೆ ಇದರಲ್ಲಿ. ಸೊ LED ಡಿಸ್ಪ್ಲೇ ಕೊಟ್ಟಿದ್ದಾರೆ. ಬಟ್ ಅದರ ಪ್ರತಿಯೊಂದಕ್ಕೂ ಅದಾದ ಮಾರ್ಕಿಂಗ್ಸು, ಸಿಂಬಲ್ಸ್ ಎಲ್ಲ ಮಾಡಿದ್ದಾರೆ. ಸೊ ಇದೆಲ್ಲ ಬಂದರೆ ನಿಮಗೆ ವಾಟರ್ದು ಟೆಂಪ್ರೇಚರು ಸೆಟ್ ಮಾಡೋದು, ಹಾಗೆ ಇದು ಸ್ಪಿನ್ ಸೈಕಲ್ನ ಸೆಟ್ ಮಾಡೋದು, ಇದೆಲ್ಲ ಮ್ಯಾನ್ಯಲಿಗೆ ರೈಸು ಅವೆಲ್ಲ ಮಾಡೋದಕ್ಕೆ, ಜಾಲಿಸೋದಕ್ಕೆ. ಸೊ ಅದು ಬಿಟ್ಟರೆ ಇದು ಟೈಮ್ ಸೆಟ್ ಮಾಡೋದು, ಮತ್ತು ಇದು ವಾಟರ್ ಲೆವೆಲ್ ಸೆಟ್ ಮಾಡೋದು. ಸೊ ಇದು ಮತ್ತು ಇದು ಪವರ್ ಬಟನ್ ಗೊತ್ತಿರುತ್ತೆ, ಇದು ಪಾಸು ಮತ್ತು ರೆಸ್ಯೂಮ್ ಮಾಡೋದು. ಸೊ ಈ ಕಡೆ ಬಂದರೆ ಇಲ್ಲಿ ಈ ವಾಷಿಂಗ್ ಮಿಷಿನ್ ಒಂದು ಮ್ಯಾನ್ಯಲಿ. ಸೊ AI ಮತ್ತು ವೈಫೈ ಎನೇಬಲ್ ಇಲ್ಲ. ಸೊ ಇದು ಮ್ಯಾನ್ಯಲಾಗಿ ನಾವು ಬೇಕಾಗಿದ್ದನ್ನ ಸೈಕಲ್ಸ್ನ ಸೆಟ್ ಮಾಡ್ಕೋಬೋದು. ಸೊ ಇದರಲ್ಲಿ ಏನು ಸೈಕಲ್ಸ್ ಕೊಟ್ಟಿದ್ದಾರೆ ಅಷ್ಟು ಸೈಕಲ್ಸ್ ಇದೆ. ಸೊ ಫಸ್ಟು ಕಾಟನ್ ಸೆಲೆಕ್ಟ್ ಮಾಡಿದ್ರೆ ನೋಡಿ, ಕಾಟನಲ್ಲಿ ಇಷ್ಟು ಬರುತ್ತೆ, ಕಾಟನ್ ಆಪ್ಷನ್ನು, ಮತ್ತು ಈ ಕಾಟನ್ ಅಂತ ಬರುತ್ತೆ. ಸೊ ಇದು ಸ್ವಲ್ಪ ಕಡಿಮೆ ಬರುತ್ತೆ ಟೈಮು. ಅದಾದಮೇಲೆ ಸಿಂಥೆಟಿಕ್ ಬಟ್ಟೆಗಳು, ಮತ್ತು ರೈಸ್ ಮತ್ತು ಸ್ಪಿನ್ನು, ಡ್ರೈನ್ ಸ್ಪಿನ್ನು, ಡ್ರಮ್ ಕ್ಲೀನು. ಸೊ ಇದು ಇಷ್ಟೊಂದು ಫೀಚರ್ ಇದೆ. ಇದು ಬಿಟ್ಟರೆ ನೆಕ್ಸ್ಟು ಬೆಡ್ಡಿಂಗ್ ಅಂತಂದರೆ ಸ್ವಲ್ಪ ಬೆಡ್ಶೀಟು ಈ ಥರ ಎಲ್ಲ ಬರ್ತಾವಲ್ಲ, ದೊಡ್ಡ ಐಟಮ್ ಹಾಕೋದು, ಮತ್ತು ಇದು ಕಲರ್ ಬಿಡುವಂಥ ಐಟಮ್ ಹಾಕೋದು. ಅದಾದಮೇಲೆ ಹೈಜೀನ್ ಸ್ಟೀಮ್ ಅಂದರೆ ಇದು ನೀವು ಈ ಶಾಕ್ಸು ಮತ್ತು ಟವಲ್ಸ್ಗಳು ಯೂಸ್ ಮಾಡಿರ್ತೀರಲ್ಲ, ಸ್ವಲ್ಪ ನ್ಯಾಪ್ಕಿನ್ಸು ಇವೆಲ್ಲ ಯೂಸ್ ಮಾಡ್ತೀರ, ಇದೆಲ್ಲ ಸ್ವಲ್ಪ ಡರ್ಟ್ ಆಗಿರುತ್ತಲ್ಲ ಅಂಥದಕ್ಕೆ ಹೈಜೀನ್ ಸ್ಟೀಮ್ ಯೂಸ್ ಮಾಡೋದು. ತುಂಬ ಗಲೀಜಿರೋಂಥ ಐಟಮ್ಸು ಕ್ಲೀನಾಗಿ ಆಗಬೇಕಂದ್ರೆ ಅದು ಜಾಸ್ತಿ ಸೈಕಲ್ ತೊಗೊಳುತ್ತೆ. ಅದು 2.5 ಅವರು ಜಾಸ್ತಿ ತೊಗೊಳುತ್ತೆ. ಇದು 2.5 ಅವರ್ ಕ್ಲೀನ್ ಆಗುತ್ತೆ. ಅದು ಬಿಟ್ಟರೆ ವೂಲು ಮತ್ತು ಡೆಲಿಕೇಟ್ಸ್ಗಳಿಗೆ, ಮತ್ತು ಡೈಲಿ ವಾಶು, ನಾರ್ಮಲ್ ಇದು ಡೈಲಿ ವಾಶು. ಇದು ಬಿಟ್ಟರೆ ಕ್ವಿಕ್ ಸ್ಪಿನ್ ಅಂದರೆ ನೀವು ಏನು ಅಷ್ಟೊಂದು ಗಲೀಜಾಗಿರಲ್ಲ, ಬೇಗ ಕ್ಲೀನ್ ಆಗಬೇಕಂತ ಬರುತ್ತೆ. ಇಷ್ಟು ಇದ್ರ ಸೈಕಲ್ಸ್ ಇರೋದು. ಸೊ ಇದೆಲ್ಲ ಒಂದು ನಾಬಲ್ಲೇ ಕಂಟ್ರೋಲ್ ಮಾಡೋದು. ಸೊ ನಾಬಲ್ಲಿ ಒಂದು ರೆಡ್ ಲೈಟ್ ಇಂಡಿಕೇಟರ್ ಬರುತ್ತೆ. ಸೊ ಅದು ಬಿಟ್ಟರೆ ಫ್ರಂಟ್ ಲೋಡು ನೋಡ್ತಾ ಇದ್ದೀರಾ, ಫ್ರಂಟ್ ರೋಡು ಸೆಕೆಂಡ್ ಡೈಮಂಡ್ ಅಂತ ಬರುತ್ತೆ. ಸೊ ನೋಡಿರಿ, ಇದು ನಾರ್ಮಲಿ ನೀವೆಲ್ಲ ನೋಡಿರ್ತೀರ ಅದೇ ಥರ ಸೆಕೆಂಡ್ ಡೈಮಂಡು. ಫ್ರಂಟಿಂದ ನಿಮಗೆ ಈ ಥರ ಕಾಣಿಸುತ್ತೆ ನೋಡೋಕೆ ವಾಷಿಂಗ್ ಮಿಷಿನು. ಸೊ ಇದು 9 kg ವರೆಗೂ ಹಾಕ್ಬೋದು ಇದರೊಳಗಡೆ. ಸೊ ಎಲ್ಲ ಥರ ಬಟ್ಟೆನೂ ಹಾಕ್ಬೋದು, ಕ್ಲೀನ್ ಮಾಡ್ಬೋದು. ಸೊ ನೋಡ್ತಾ ಇದ್ದೀರಾ. ಸೊ ಹಾಗೆ ಇದರಲ್ಲಿ ಡ್ರಮ್ ಕ್ಲೀನ್ ಎಲ್ಲ ಇದೆ. ಡ್ರಮ್ ಕ್ಲೀನ್ ಪ್ಲಸ್ ಎಲ್ಲ ಬರೋಲ್ಲ ಇದರಲ್ಲಿ, ಡ್ರಮ್ ಕ್ಲೀನ್ ಆಪ್ಷನ್ ಎಲ್ಲ ಇದೆ ನೋಡಿ. ಸೊ ಇದು ಡ್ರಮ್ ಕ್ಲೀನ್ ಆಪ್ಷನ್ ಮಾಡಿ ಆನ್ ಮಾಡಿದ್ರೆ ಡ್ರಮ್ ಆಟೋಮೆಟಿಕ್ ಕ್ಲೀನ್ ಆಗುತ್ತೆ. ಕ್ಲೀನ್ ಆಗಿದ್ದು ಸೊ ಏನಾದರೂ ಪಿನ್ಸ್ ಅವೆಲ್ಲ ಇತ್ತಂದರೆ ಕ್ಲೀನಾಗಿದ್ದೆಲ್ಲ ಇಲ್ಲಿ ಬರುತ್ತೆ. ಈ ಕಸ ಎಲ್ಲ ಬರುತ್ತೆ, ಇದನ್ನು ಬಿಚ್ಚಿಬಿಟ್ಟು
ಸೊ ಕ್ಲೀನ್ ಮಾಡ್ಕೋಬೋದು. ಇದ್ರಲ್ಲಿ ವಾಟರ್ ಇದೆ ಇವಾಗ, ವಾಟರ್ ಬಂತು. ಸೊ ನಾನಾಗಲೇ ಒಂದು ಸೈಕಲ್ ಯೂಸ್ ಮಾಡಿರೋದ್ರಿಂದ ನೀರು ಬರುತ್ತೆ. ಸೊ ಇಲ್ಲೆಲ್ಲ ಕ್ಲೀನ್ ಮಾಡ್ಕೋಬೋದು, ಇದೆಲ್ಲ ಆಪ್ಷನ್ ಇದೆ. ಸೊ ನೋಡ್ಕೊಂಡು ತೊಗೊಳ್ಳಿ, ಯಾರ್ಯಾರು ಇಷ್ಟ ಆದರೆ ಇದನ್ನು ತೊಗೊಳ್ಳೋರು. ಸೊ ವೈಫೈ ಮತ್ತು AI ಕಂಟ್ರೋಲ್ ಇರೋದು. ಸೊ ಇದಕ್ಕಿಂತ ಒಂದು 10,000 ಜಾಸ್ತಿ ಇದೆ. ತೊಗೊಬೇಕಾದ್ರೆ ನೋಡ್ಕೊಂಡು ತಗೊಳ್ಳಿ. ಇದು ನನ್ನ ವಾಷಿಂಗ್ ಮಿಷಿನು. ಸೊ ಇಲ್ಲಿಗೆ ಬಂದರೆ ಇದರಲ್ಲಿ ಡಿಟರ್ಜೆಂಟ್ ಹಾಕೋದಕ್ಕೆ ಮತ್ತು ಕಂಫರ್ಟ್ ಹಾಕೋದಕ್ಕೆ. ಸೊ ಲಿಕ್ವಿಡ್ ಮತ್ತು ಡಿಟರ್ಜೆಂಟ್ ಪೌಡರ್ ಬರುತ್ತಲ್ಲ ಅದು, ಮತ್ತು ಇಲ್ಲಿ ಕಂಫರ್ಟು ಅಂಥದ್ದು ಹಾಕೋದಕ್ಕೆ ಕೊಟ್ಟಿದ್ದಾರೆ. ಸೊ ಆಟೋಮೆಟಿಕ್ಕಾಗಿ ತಗೊಳುತ್ತೆ ಅದನ್ನು ಫಿಲ್ ಮಾಡಿದ್ರೆ ಆಯಿತು. ಸೊ ನೋಡಿರಿ, ಇದು ನನ್ನ ವಾಷಿಂಗ್ ಮಿಷಿನು. ಸೊ ಇದರಲ್ಲಿ ಬಂದಿರೋ ಮೋಟರ್ ಬಂದು 20 ವರ್ಷ ವಾರಂಟಿ ಕೊಟ್ಟಿದ್ದಾರೆ. ಡಿಜಿಟಲ್ ಇನ್ವರ್ಟರ್ ಟೆಕ್ನಾಲಜಿ ಯೂಸ್ ಮಾಡಿರೋ ಅಂಥ ಮೋಟರ್ ಇದೆ. ಅದು ಬಿಟ್ಟರೆ ನೆಕ್ಸ್ಟ್ ಇದರಲ್ಲಿ 5 ಸ್ಟಾರ್ ಪವರ್ ರೇಟಿಂಗ್ ಇದೆ, ಪವರ್ ಸೇವಿಂಗ್ ರೇಟಿಂಗು. ಸೊ ಇಷ್ಟು ಇದರ ಅಪ್ಲಿಕೇಶನು. ಸೊ 20 ವರ್ಷ ವಾರಂಟಿ ಮೋಟರಿಗೆ ಕೊಟ್ಟಿದ್ದಾರೆ. ಸೊ ಅದು ಬಿಟ್ಟರೆ ಇದರಲ್ಲಿ ಕಾನ್ಸ್ ಅಂತ ಬಂದರೆ, ಸೊ ನೋಡಿರಿ, ಸೊ ಬ್ಯಾಕಲ್ಲಿ ಈ ಥರ ಕಾಣಿಸುತ್ತೆ. ಬ್ಯಾಕಲ್ಲಿ ಪೈಪ್ ಬರುತ್ತೆ, ಮತ್ತು ಒಂದು ಇನ್ಲೆಟ್ ಪೈಪ್ ಮತ್ತು ಒಂದು ಔಟ್ಲೆಟ್ ಪೈಪ್ ಬರುತ್ತೆ. ಸೊ ಈ ಥರ ಕಾಣಿಸ್ತಿದೆ ಬ್ಯಾಕಲ್ಲಿ. ಸೊ ನೋಡ್ತಾ ಇದ್ದೀರಾ. ಸೊ ಕ್ಯಾರಿ ಮಾಡೋದಕ್ಕೆ ಇಲ್ಲೊಂದು ಕೆಲವು ಇದು ಬರ್ತವೆ, ಅದನ್ನು ಫಿಟ್ ಮಾಡಿಕೊಂಡು ತೊಗೊಂಡೋಗ್ಬೇಕು. ಕ್ಯಾರಿ ಮಾಡ್ಬೇಕಾದ್ರೆ ಇದೆಲ್ಲ ಬಿಚ್ಚಿದ್ರೆ ಕ್ಯಾಪ್ ಇರ್ತೀವಿ. ಸೊ ಇಲ್ಲಿಗೆಲ್ಲ ಫಿಟ್ ಮಾಡಿಕೊಂಡು ತೊಗೊಂಡೋಗ್ಬೇಕಾದ್ರೆ ಡ್ರಮ್ಮು ರೊಟೇಟ್ ಆಗ್ದಂಗೆ ಇದು ಮಾಡಿದ್ದಾರೆ. ಅದೆಲ್ಲ ಬಿಚ್ಚಿಟ್ಟಿದ್ದೀನಿ ಇವಾಗ ಸದ್ಯಕ್ಕೆ. ಸೊ ಕೆಳಗಡೆ ಬಂದರೆ ಕೆಳಗಡೆ ತೋರಿಸ್ತೀನಿ ನೋಡಿ ಆ ವಿಡಿಯೋದಲ್ಲಿ. ಸೊ ಅದರಲ್ಲೆಲ್ಲ ಇಲ್ಲಿ ಇದೆಲ್ಲ ಹೋಗುವಂಥ ಚಾನ್ಸಸ್ ಇರುತ್ತೆ, ಆ ಥರ ಇದೆ. ಸೊ ಪಕ್ಕದಲ್ಲಿ ಹಾಕ್ತಾ ಇರ್ತೀನಿ, ನೋಡಿ ಯಾವ ಥರ ಇದೆ ಅಂತ. ಕೆಳಗಡೆ ಒಂದು ಪೇಪರ್ ಥರ ಕೊಟ್ಟವ್ರೆ, ಅದನ್ನು ಹಾಕಿ ಟೈಟ್ ಮಾಡ್ತಾರೆ ಅಷ್ಟೇ. ವಾಷಿಂಗ್ ಮಿಷಿನ್ನ ಮಾಡೆಲ್ ಕೋಡ್ ಬಂದು WW90T40CB1TL ಅಂತೇಳಿ. ಸೊ ಇದ್ರ ಪ್ರೈಸ್ ಬಂದು ನೋಡಿ 39,000 ಅಂದ್ಕೊಳ್ಳಿ. ಸೊ ನಿಮ್ಮ ಹತ್ರ ಕಾರ್ಡ್ ಇತ್ತು ಅಂದರೆ ಡಿಸ್ಕೌಂಟಲ್ಲಿ ಬರುತ್ತೆ. ನಿಮ್ಗಳ ಹತ್ರ ಯಾವ ಕಾರ್ಡ್ ಇದೆ ಆ ಥರ. ನನ್ನ ಹತ್ರ ಇರೋ ಕಾರ್ಡಲ್ಲಿ ಸ್ವಲ್ಪ ಡಿಸ್ಕೌಂಟ್ ಆಗಿದೆ. ಸೊ ಇದು ಸ್ಯಾಮ್ಸಂಗ್ನ ಇನ್ವಾಯ್ಸು. ಸೊ ಸ್ನೇಹಿತರೆ, ನಮ್ಮ ಮನೆಯ ವಾಷಿಂಗ್ ಮಿಷಿನ್ ಯಾವ ಥರ ಇದೆ ಅಂತ ಹೇಳಿ ಕಮೆಂಟಲ್ಲಿ ತಿಳಿಸಿ. ಇದು ನಮ್ಮ ಸೀಸನ್ನಲ್ಲಿ ಪರ್ಚೇಸ್ ಮಾಡಿರೋಂಥ ವಾಷಿಂಗ್ ಮಿಷಿನು. ಸಿಗೋಣ ನೆಕ್ಸ್ಟು. ಇನ್ನೊಂದು ನಮ್ಮದು TV ಪರ್ಚೇಸ್ ಮಾಡಿದ್ದೀನಿ. ಸೊ ಅದರದ್ದು ನೆಕ್ಸ್ಟ್ ವಿಡಿಯೋ ನೋಡಿ. ಬಾಯ್ ಬಾಯ್.